ನಮಸ್ಕಾರ, ನಾನು ನಿಮ್ಮನೆ ಊಟದ ಚಂದ್ರು. ನಾನು ನಿಮಗಾಗಿ ಒಂದು ಚಿಕನ್ ಲಿವರ್ ಮಾಡುವ ವಿಧಾನ. ಇದು ಲಿವರಲ್ಲಿ ಪೆಪ್ಪರ್ ಡ್ರೈ ಮಾಡ್ಬೋದು, ಲಿವರ್ ಫ್ರೈ ಮಾಡ್ಬೋದು, ಲಿವರ್ ಮಸಾಲ ಮಾಡ್ಬೋದು. ಆಗಿನ ಕಾಲದಲ್ಲಿ ಚಾಕ್ನ ಅಂಗಡಿಲಿ ಲಿವರ್ ಫ್ರೈ ಅಂದರೆ ಬಿದ್ದು ಅಲ್ಲ, ಲಿವರ್ ಪಲಾವ್, ಲಿವರ್ ಪಲಾವ್ ಅಂತ ಹೋಗ್ತಾ ಇದ್ರು. ಈಗೆಲ್ಲ ಸ್ವಲ್ಪ ಕಾಲಕ್ರಮೇಣ ಕಮ್ಮಿ ಆಗ್ತಾ ಇದೆ. ಇದು ಬಡವರಿಗೆ ಉತ್ತಮವಾದ ಊಟ, ಖುಷಿಯಾಗಿ ತಿಂತಾರೆ, ಬೇಗ ಮಾಡ್ಕೋತಾರೆ, ಖುಷಿ ಖುಷಿಯಾಗಿ ತಿನ್ಬೋದು. ಚಪಾತಿ ಜೊತೆಗೆ ಅನ್ನ ಏನಾದರೂ ಸೂಪರ್. ಬರೀ ಇದು ಅನ್ನಕ್ಕೆ ಹಾಕ್ಬಿಟ್ಟು ಗೊಜ್ಜಾಗಿ ಕಲಿಸ್ಬಿಟ್ಟು ತಿಂತಾ ಇದ್ರೆ ಒನ್ ಮೋರ್ ಅನ್ಬೇಕು. ಮಾಡ್ತೀನಿ ಇವಾಗ ನೋಡಿ ನೋಡಿ. ಇದು ಲಿವರ್, ಇದು ಲಿವರ್, ಇದು ಹಾರ್ಟ್, ಇದು ನಾವು ಗುಂಡೆಕಾಯಿ ಅಂತೀನಿ. ನನಗೆ ಫೇವ್ರೇಟ್ ಇದು. ನಾನು ಪ್ರತಿದಿನ ನಾಟಿಕೋಳಿಯಲ್ಲಿ ಎರಡು ಗುಂಡೆಕಾಯಿ ತಿಂತೀನಿ. ಈಗ ನಮ್ಮ ಹೋಟ್ಲಲ್ಲಿ ಬಾಯ್ಲರ್ ಕೋಳಿ ತರಿಸೋದ್ರಿಂದ ಕಂಪ್ನಿ ಕೋಳಿ ಬರ್ತದೆ, ಫ್ರೋಸನ್ ಚಿಕನ್ನು, ಅದರಿಂದ ಅದರಲ್ಲಿ ಗುಂಡೆಕಾಯಿ ಬರಲ್ಲ. ಇದು ಫ್ರೆಶ್, ನಿಮಗಾಗಿ ಮಾಡಿ ತೋರಿಸ್ತಾ ಇದ್ದೀನಿ ಲಿವರ್ ಫ್ರೈ. ನೋಡಿ, ಒಂದು ಫುಲ್ ಶೌಟ್, ಒಂದು 100 ml ಆಯಿಲ್, ಎರಡು ಈರುಳ್ಳಿ ಇದಕ್ಕೆ ಹಾಕ್ತೀನಿ. ಆಮೇಲೆ ನೋಡಿ, ಸ್ವಲ್ಪ ಕರಿಬೇವು, ರುಚಿ ಬರುತ್ತೆ, ಭಾಳ ಒಳ್ಳೆಯದು. ನಾವು ಅಂದ್ಕೊಂಡಿದ್ದೀವಿ ಈ ಕರಿಬೇವು ಈರುಳ್ಳಿ ಇವೆಲ್ಲ ಭಾಳ ಈಸಿ, ಹೆಲ್ತಿ ಕಾನ್ಶಿಯಸ್ ಕೊಡ್ತಾರಪ್ಪ. ಎರಡು ಟೊಮೊಟೊ ನಾಟಿ ಹಾಕ್ಬೇಕು, ಬೇಕಾದ್ರೆ ಹಾಕೋಬೋದು, ಫಾರಂ ಬೇಕಾದರೂ ಹಾಕೋಬೋದು. ನನಗೆ ಲಿವರು ಪೆಪ್ಪರ್ ಡ್ರೈ ಅಂದರೆ ಭಾಳ ಆನಂದ. ನಮ್ಮ ಮನೇಲಿ ವರ್ಷಕ್ಕೊಂದು 6 ಸಲ ಮಾಡೇ ಮಾಡ್ತಾರೆ, ನನಗೆ ತುಂಬ ಇಷ್ಟ. ಆಮೇಲೆ ನನ್ನ ಗುಂಡ್ಕಾಯಿ ಅಂದರೆ ಭಾಳ ಪ್ರೀತಿ. ನಾನು ಒಂದಿನ ಟ್ರೈ ಮಾಡಿದೆ, ಒಂದು ಗೊಜ್ಜು ಥರ ಮಾಡೋಣ ಅಂಥೇಳಿ ಮಾಡಿದೆ. ಅದನ್ನು ನೆಕ್ಕಿ ನೆಕ್ಕಿ ತಿಂತಾಯಿದ್ರು ಸರ್, ಆ ಖುಷಿ, ಆ ಮಜಾ. ಅದನ್ನು ಇವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ, ನೀವು ಮನೇಲಿ ಮಾಡಿ ಖುಷಿ ಪಡಿ. ನೋಡಿ, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 100 ಗ್ರಾಮ್. ನೋಡಿದ ನೋಡಿ, ಎಲ್ಲ ನೀಟಾಗಿ ಹೋಗ್ತಾಯ್ತಾ. ಈಗ ಮಾಮೂಲಿ ಅರಶಿನ ಪುಡಿ, ಚಿಲ್ಲಿ ಪೌಡ್ರು 1.5, 1 kg 1.5, ಧನಿಯಾ ಪುಡಿ ನಮ್ಮ ಮಾಮೂಲಿ ಗೊತ್ತಲ್ಲ 1, 2, 3, ಅದೇ ಡಬಲ್, ನಮ್ಮದು ಡಬಲ್ ಗೊತ್ತಲ್ಲ. ಇದಾದ್ಮೇಲೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈಗ ನೋಡಿ, ಲಿವರು ಗುಣಕಾಯಿ ಸ್ವಲ್ಪ ಅದರಲ್ಲಿ ಬರೋ ಕೊಬ್ಬು ಎಲ್ಲ ನಿಮಗೆ ಉಣಬಡಿಸುತ್ತೇನೆ. ಅದಾದಮೇಲೆ ಲಾಸ್ಟಲ್ಲಿ ಒಂದು ರಾಮಬಾಣ ಇದೆ, ಸ್ವಲ್ಪ ನೀರನ್ನು ಹಾಕಿ ತುಂಬ ಹೊತ್ತು, ಒಂದು ಮಿನಿಮಮ್ ಒಂದು 15 ನಿಮಿಷ ಬೇಯಬೇಕು ಸರ್ ಇದು. ನೋಡಿ, ರುಚಿಗೆ ತ ಫಸ್ಟು ಉಪ್ಪು. ಇದಾದಮೇಲೆ ಇದಕ್ಕೆ ಒಂದು ತಟ್ಟೆ ಮುಚ್ಚಿ ಸ್ವಲ್ಪ ನಿಮಗೆ ಬ್ರೇಕ್ ಕೊಡ್ತೀನಿ, ನೋಡ್ತಾ ಇರಿ. ಬೆಂದ ನಂತರ ನೀವು ಮಾಡಿಸಿ ತಿನ್ನಿಸ್ತಾ ಇರ್ತೀನಿ, ಖುಷಿ ಪಡಬೇಕು, ನನಗೆ ಅದೇ ಆನಂದ. ನೀವುಗಳು ಒಂದೊಂದು ಮಾತು ಕೇಳ್ತೀನಲ್ಲ, ನನಗೆ ಎಷ್ಟೋ ಖುಷಿ ಆಗ್ತಾ ಇದೆ. ನನ್ನ ಜೀವನದಲ್ಲಿ ಇದೊಂದು ನನ್ನ ಕಲರ್ಸ್ವರೆಗೂ ಹೇಳಬೇಕಾಗತ್ತೆ, ಕಲರ್ ಟ್ಯಾಕಿಸ್ವರೆಗೂ ಹೇಳಬೇಕಾಗಿದೆ, ನೋಡ್ತಿರೋ ಅಭಿಮಾನಿಗಳಿಗೆ ಹೇಳಬೇಕಾಗತ್ತೆ. ನನಗೆ ತುಂಬ ತೃಪ್ತಿ ತಂದಿದೆ ನೀವು ಮಾತಾಡೋದು, ನೀವು ನಮ್ಮ ಮೇಲಿರೋ ಗೌರವ ತುಂಬ ಹೆಚ್ಚಿನ ರೀತಿಯಲ್ಲಿ ಬೆಳೀತಾ ಇದೆ. ಅದನ್ನು ನಾನು ಉಳಿಸ್ಕೊಂಡು ಹೋಗಬೇಕು ಅಂತೇಳಿ ಪ್ರತಿ ಅಡುಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಹೆಂಗೆ ಬೇಯ್ತಾ ಇದೆ ನೋಡಿ. ಇದು 15 ನಿಮಿಷ ಬೆಂದಿದ ತಕ್ಷಣ ಪ್ರತಿ ಒಂದು, ಇವಾಗ ನನಗೆ ತುಂಬ ಖುಷಿ ಪಡ್ತಿರೋದು ಏನಂದರೆ, ಸುಮಾರು ಜನ ಬ್ಯಾಚುಲರ್ಸು ಫಾರಿನಿಂದ ಸಹ ನಮಗೆ ನೀವು ಮಾಡಿಸ್ಕೊಟ್ಟಿರೋದು ನಮ್ಗೆ ಯಾವುದೋ ಜನ್ಮದ ಪುಣ್ಯ ಸರ್. ನಾವು ಎಮರ್ಜೆನ್ಸಿ ಅಂದರೆ ಈ ಥರ ಅಡುಗೆ ಮಾಡ್ಕೊಂಡು ತಿಂದು ಭಾಳ ವರ್ಷ ಆಗಿತ್ತು. ನಿಮ್ಮ ಅಡುಗೆ ನೋಡ್ಕೊಂಡು ನಾನು ಕಲ್ತ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀನಿ ಸರ್, ಸಂತೋಷ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ನಾವು ಕಲ್ಸ್ಕೊಡೋದು ದೊಡ್ಡದಲ್ಲ, ಅವ್ರಿಗೆ ಮಾಡೋ ಇಂಟ್ರೆಸ್ಟ್ ಇದೆಯಲ್ಲ ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟು. ಹೆಣ್ಮಕ್ಳಿಗಿಂತ ಈಗ ಗಂಡಸರು ಜಾಸ್ತಿ ತೋರ್ತಾ ಇದ್ದಾರೆ, ತುಂಬ ಖುಷಿ ಪಡ್ತಾರೆ. ನನಗೊಂದು ಹೆಂಗೆ ಅಂದರೆ, ಈಗ ಅವ್ರು ನಿಜವಾಗ್ಲೂ ಹೇಳ್ತಾ ಇದ್ದಾರೆ ಅನಿಸುತ್ತೆ, ನಾನು ಇಷ್ಟು ಚೆನ್ನಾಗಿ ಮಾಡ್ಕೊಡ್ತಾ ಇದ್ದೀನಿ. ಅವರೆಲ್ಲ ಹೇಳ್ತಾರೆ ಸರ್, ನಿಮ್ಮ ಥರ ಸಿಂಪಲಾಗಿ ಅಡುಗೆ ತೋರಿಸ್ಕೊಳ್ಳೋದು ಇಲ್ಲ ಸರ್, ನಿಮ್ಮ ಮಾತು ನಿಮ್ಮ ಇದು ಅಂತಾರೆ ಸರ್. ನಮ್ಮ ಮಾತು ಎಲ್ಲದಕ್ಕಿಂತ ನಮ್ಮ ಆತ್ಮಶುದ್ಧಿ ಇದ್ದ ನಿಮಗೆಲ್ಲ ತೋರಿಸ್ಕೊಟ್ರೆ ನೀವು ಮಾಡಿ, ಆದರೆ ಮಾತ್ರ ಹೋಟ್ಲು ಮಾಡಬೇಡಿ, ಭಾಳ ತೊಂದರೆ ಆಗುತ್ತೆ. ನೋಡಲು ಚೆಂದ ಆದರೆ ಅದರಷ್ಟು ಕಷ್ಟ ಯಾರಿಗೂ ಬೇಡ. ನೋಡಿ, ಇವಾಗ ಇದು ಬೇಯ್ತಾ ಇದೆ, ಇದಕ್ಕೆ ಒಂದು ರಾಮಬಾಣ ಅಂತ ಹೇಳಿದೆ, ಆ ರಾಮಬಾಣವನ್ನು ಈಗ ತೋರಿಸುತ್ತೇನೆ. ಸ್ವಲ್ಪ ಜೀರಿಗೆ, ಅದೇ ಒಂದೇ ಸ್ಪೂನು, ಇದಕ್ಕೆ 3 ಸ್ಪೂನು ಕಾಳುಮೆಣಸು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಉರಿತೀನಿ, ಪೌಡ್ರ್ ಮಾಡ್ತೀನಿ, ಅದಕ್ಕೆ ಅಪ್ಲೈ ಮಾಡ್ತೀನಿ. ಅಷ್ಟರೊಳಗೆ ಬೀತಾ ಇರುತ್ತೆ, ಈ ಪೌಡ್ರ್ ರೆಡಿ ಆಗ್ತಾ ಇರುತ್ತೆ. ನೋಡಿ, ಚೆಂದಾಗಾಯಿತು, ಚಟಾಪಟ ಚಟಾಪಟ ಅಂತ ಬರ್ತದೆ.
ಇದು ಹೆಂಗೆ ಎಷ್ಟು ಚಟಪಟ ಅನ್ನತ್ತೆ ಅಷ್ಟು ನಿಮಗೆ ಎದೆ ಉರಿ ಅಯ್ಯೇ ಗ್ಯಾಸ್ಟ್ರಿಕ್ ಹೋಗಿ ಸಿಕ್ಕು ಯಾವುದು ಬರಲ್ಲ. ಇದೊಂದು ಕಪ್ಪಗೆ ಹಾಕೋತೀನಿ. ಇದನ್ನು ಕುಟ್ಟಣ್ಣಿ ಹಾಕೊಂಡು ಕುಡ್ತಾ ಇದ್ರೆ ಹೆಂಗ್ ಬರುತ್ತೆ ನೋಡಿ ಟೇಸ್ಟ್. ಇದು ನೋಡಿ ಲಿವರ್ ಬೇಯ್ತಾ ಇದೆ. ಈಗ ಜೀರಿಗೆ ಮೆಣಸು ಹುರ್ಕೊಂಡ್ವಿ. ಈಗ ನೋಡಿ ನಮ್ಮ ಕುಟ್ಟಾಣಿಗೆ ಹಾಕ್ತಾ ಇದ್ದೀನಿ, ಕುಡ್ತಾ ಇದ್ದೀನಿ. ಇವಾಗ ಇದ್ರಲ್ಲಿ ಮಾಡೋದ್ರಿಂದ ತುಂಬ ಚಂದ. ಮುಂಚೆ ಎಲ್ಲ ಕುಟಾಣಿ ಇತ್ತು, ಈಗ ಮಿಕ್ಸಿ ಚುಯ್ ಅನ್ನತ್ತೆ, ಪೌಡ್ರು ಮಾಡ್ತಾ ಇರೋದೆ ಬಿಡ್ತಾ ಇರೋದೆ. ಈಗೆಲ್ಲ ಯಾರು ಮನೆಯಲ್ಲೂ ಮಾಡಲ್ಲ ಸರಿ, ಯಾರು ಮಾಡಿ ಈಗ ಥರ ಫ್ಯಾಷನ್ಗೆ ಇಟ್ಟಿರ್ತಾರೆ ಮನೇಲಿ ಕುಟಾಣಿ ಹಿಂಗೆ ಡಿಸೈನ್. ಈಗ ನೋಡಿ ಚೆನ್ನಾಗಿ ಬಂದಿದೆ. ಈಗ ಈ ಪೌಡ್ರು ನಿಮಗೆ ಜೀರಿಗೆ ಮೆಣಸು ಎಲ್ಲ ಬಾಯಿ ಸಿಗುತ್ತೆ ಅದುವಾಗಿ. ಒಂದು ನಿಮಿಷ ಹಿಂಗೆ ಚೆನ್ನಾಗಿ ಇದಕ್ಕೆ ಜೊತೆಗೆ ಫ್ರೈ ಮಾಡಿಬಿಟ್ಟು ನೋಡಿ ಈಗ ಘಮ ಘಮ ಲಿವರ್ ಫ್ರೈ. ಈಗ ತಾನೇ ಪೆಪ್ಪರು ಜೀರಿಗೆ ಪುಡಿ ಹಾಕಿದ್ದೀವಿ, ಅದಕ್ಕೆ ಮುಂಚೆ ಚಿಲ್ಲಿ ಪೌಡ್ರು ಧನಿಯಾ ಪುಡಿ ಈರುಳ್ಳಿ ಟೊಮೊಟೊ ಕರಿಬೇವು ಇಷ್ಟನ್ನು ಹಾಕಿ ಚಂದ ಮಾಡಿದ್ರು. ಇವಾಗ ನೋಡಿ ಏನಿಲ್ಲ, ಮಾಡ್ಕೋತಾ ಇರೋದು ತಿಂತಾ ಇರೋದು ಕಲ್ಸ್ಕೊಟ್ಟಿದ್ದೀನಲ್ಲ ನೋಡ್ಬಿಟ್ಟು ನನಗೆ ಹೇಳಿ. ಈಗ ಕೊತ್ತಂಬರಿ ಇದು ಕಾರ್ಯಕ್ರಮ ಮುಗಿಯಿತು ಸರ್. ರೆಡಿ ನೋಡಿ, ಲಿವರ್ ಮಾಡಿದ್ದೀನಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಸಂತೋಷ ನಮ್ಮ ನಿಮ್ಮ ಪ್ರೀತಿ ಈ ಲಿವರ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇರಲಿ ಅಂತೇಳಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದ್ರ ಜೊತೆಗೆ ಅನ್ನ ಪೂರಿ ಆಮೇಲೆ ಚಪಾತಿ ಇಡ್ಲಿ ದೋಸೆ ಎಲ್ಲದಕ್ಕೂ ಮಜಾ ಇರುತ್ತೆ ನೋಡಿ. ಹೆಂಗಿದೆ ಲಿವರ್ ಸೂಪರ್. ಆ ಪೆಪ್ಪರು ಆ ಜೀರಿಗೆ ಆ ಕಾರ್ಪುಡಿ ಆ ಧನಿಯಾ ಪುಡಿ ಆಹಾ ಹೋಗ್ತಾ ಇದೆ ಒಳಗಡೆ ಖುಷಿಯಾಗಿ. ನನ್ನ ಸಮಯ ಗೊತ್ತಲ್ಲ, 6:30 ರಾತ್ರಿ 10:30 ಆ ಸಮಯದಲ್ಲಿ ಮಾಡಿದ್ರೆ ನಾನು ನಿಮ್ಮನ್ನು ಪ್ರೀತಿಯಿಂದ ಮಾತಾಡ್ತೀನಿ. ಇನ್ನು ಏನು ಕೇಳಿದ್ರು ಹೇಳ್ಕೊಡ್ತೀನಿ. ದಯವಿಟ್ಟು ನೀವು ಬಂದು ನನಗೆಲ್ಲ ಆಶೀರ್ವದಿಸ್ಬೇಕಂತ ಕೇಳ್ಕೊಳ್ತೀನಿ.